ಕೃಷಿ ಮೊದಲು ಸರ್ವಕ್ಕೆ ಕೃಷಿಯಿಂ ಪಸರಿಸುವುದ ಕೃಷಿಯನು ಉದ್ಯೋಗಿಸುವ ಜನವನು ಪಾಲಿಸುವುದ ಜನಪದದ ಜನದೇ ವಸು ತೆರಳುವುದು ವಸುವಿನಿಂ ಸಾಧಿಸುವಡಾವುದ ಸಾಧ್ಯವದರಿಂ ಕೃಷಿ ವಿಹೀನನ ದೇಶವದು ದುರ್ದೇಶ ಕೇಳೆಂದ ಸತಿಯರೊಲುಮೆಯ ವಿಟರುಗಳನ ಸತಿಯರ ಸ್ಥಿತಿಗತಿಗೆ ತಾನೆಂದ ಅತಿಶಯೋಕ್ತಿಯ ನುಡಿವವರ ನರಮನೆಯ ಕಾಹಿಂಗೆ ಪತಿ ಕರಿಸಿದರೆ ಜಗವರಿಯಲ ಕ್ಷಿತಿಪರಭಿಮಾನವು ಮುಹೂರ್ತಕ್ಕೆ ಗತಬಹುದು ನೀನರಿದಿಹೈ ಭೂಪಾಲ ಕೀಳೆಂದ ಖಡುಗದಾರೆಯ ಮಧುಮಹಾಹಿಯ ಹೆಡೆಯ ಮಾಲಿಕ ವಜ್ರದಿಂ ಬಿಗಿದೊಡಲಿಗೊಡ್ಡಿದ ಸುರಗಿ ಕಡುಗೆರಳಿದ ಮೃಗಾಧಿಪನ ನಡುಗುಹೆಯೊಳಿಹ ಸುಧೆಯ ಘಟವಿ ಪೊಡೆವಿಯೊಡೆಯುತನ ಸದರವೇ ಕಡು ಬಡವರಿಗೆ ದೊರೆ ಕೊಂಬುದೇ ಭೂಪಾಲ ಕೇಳೆಂದ ಮಗಗೆ ಮುನಿವನು ತಂದೆಗೆ ಮಗ ಮುನಿವನೊಡ ಹುಟ್ಟಿದರು ಬಲು ಪಗೆ ಕಣಾಪ್ತಮ್ಮೊಳಗೆ ಭೂಪರ ಕುಲದ ವೇದ್ಯವಿದು ಬಗೆಯೇ ನಿನ್ನೊಡ ಹುಟ್ಟಿದರು ಮಂತ್ರಿಗಳೊಳಾಪ್ತರ ಖಿನ್ನರೇ ದಾಯಿಗರೊಳಂತರ್ಬದ್ಧ ಉಂಟೇ ರಾಯ ನಿನಗೆಂದ ಮಲೆವರಾಯನ ಬೆನ್ನ ಕಪ್ಪವನಲಗಿನಲಿ ಕೊಂಡಾಂತ ಮನ್ನೆಯ ಕುಲದ ತಲೆ ಚೆಂಡಾಡಿ ಗಡಿಗಳ ದುರ್ಗದಲ್ಲಿ ತಮ್ಮ ಬಲು ಸಚಿವರನ್ನು ನಿಲ್ಲಿಸಿ ತಾಪುರದಲ್ಲಿ ವಿನೋದದಲ್ಲಿರುತ ಹರುಷದ ಇಳೆಯ ಪಾಲಿಸುವವನರಸು ಭೂಪಾಲ ಕೇಳೆಂದ ಮನ್ನಣೆಯೊಳಲ್ಪತೆಯ ನುಡಿಯೊಳಗುನ್ನತಿಯ ನೆಸೆಗುವುದು ಪರರಿಗೆ ತನ್ನವರಿಗುಗ್ಗಡದ ಪರಿಕರಣೆಯನು ಮಾತಿನಲಿ ಭಿನ್ನವನು ತೋರುವುದು ರಾಯರ ಗನ್ನಗತಕ ಕಣ ವಿಪುಳ ಸಂಪನ್ನ ಮತಿ ನಿನಗುಂಟೆ ಭೂಮಿ ಪಾಲ ಕೀಳೆಂದ ದೇಶದ ಅಭಿವೃದ್ಧಿಗೆ ಕೃಷಿಯೇ ಮುಖ್ಯ. ಕೃಷಿಕರನ್ನು ಸರಿಯಾಗಿ ಪಾಲಿಸಬೇಕು. ಅಂತಹ ದೇಶದ ಜನರು ಐಶ್ವರ್ಯ ಸಮೃದ್ಧರಾಗುತ್ತಾರೆ. ಸಾಕಷ್ಟು ಸಂಪತ್ತಿದ್ದರೆ ಏನನ್ನು ಬೇಕಿದ್ದರೂ ಸಾಧಿಸಬಹುದು. ಕೃಷಿಯೂ ಇಲ್ಲದ ದೇಶವು ದುರ್ದೇಶ. ಸ್ತ್ರೀಯರ ಮೇಲೆ ಮೋಹವಿಟ್ಟುಕೊಂಡು ಆ ಸ್ತ್ರೀಯರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಹೇಳುವ ವಿಟರನ್ನು ಜನರನ್ನು ಅರಮನೆಯ ಕಾವಲಿಗೆ ಇಟ್ಟುಕೊಂಡರೆ ಅಂತಹ ರಾಜನ ಮಾನವು ಒಂದು ಮುಹೂರ್ತದಲ್ಲಿ ಇಲ್ಲದಂತಾಗುತ್ತದೆ. ಕತ್ತಿಯ ಅಲಗಿಗೆ ಲೇಪಿಸಿದ ಜೇನುತುಪ್ಪ, ಮಹಾಸರ್ಪದ ಹೆಡೆಯಲ್ಲಿರುವ ಮಾಣಿಕ್ಯ, ವಜ್ರದ ಹಿಡಿಕೆಯನ್ನು ಹಾಕಿ ದೇಹಕ್ಕೆ ಗುರಿಯಿಟ್ಟ ಖಡ್ಗ, ಕೆರಳಿದ ಸಿಂಹದ ಗುಹೆಯ ನಡುವೆ ಇರುವ ಅಮೃತ ಪಾತ್ರೆ, ದೇಶದ ಒಡೆತನ ಅಂದರೆ ರಾಜಪದವಿ ಇವು ಹುಡುಗಾಟಕ್ಕೆ ದೊರಕುವುದಲ್ಲ, ಬಡವರಿಗೆ ಅಂದರೆ ದುರ್ಬಲರಿಗೆ ಸಿಕ್ಕುವುದು ಎಂದು ಭಾವಿಸಿದೆಯಾ? ರಾಜಮನೆತನಗಳಲ್ಲಿ ತಂದೆಯ ಮೇಲೆ ಮಗ, ಮಗನ ಮೇಲೆ ತಂದೆ ವಿರೋಧವನ್ನು ಸಾಧಿಸುತ್ತಾರೆ. ಅಣ್ಣ ತಮ್ಮಂದಿರು ತಮ್ಮಲ್ಲಿ ಮಹಾವೈರಿಗಳಾಗಿರುತ್ತಾರೆ. ನಿನ್ನ ಸಹೋದರರು ಮಂತ್ರಿಗಳು ಅಳಲನ್ನು ಹೊಂದಿಲ್ಲ ತಾನೆ? ದಾಯಾದರಲ್ಲಿ ಒಳಗೊಳಗೆ ಪರಸ್ಪರ ರಹಸ್ಯ ದ್ವೇಷವಿದೆಯೋ, ಹೊಂದಿಕೆ ಇದೆಯೋ? ವಿರೋಧಿಸಿದ ರಾಜರನ್ನು ಹೊಡೆದೋಡಿಸಿ ಕಪ್ಪವನ್ನು ಆಯುಧದ ಮೊನೆಯ ತುದಿಯಲ್ಲಿ ತೆಗೆದುಕೊಂಡು ಯುದ್ಧಕ್ಕೆ ಬಂದ ಪಾಳೆಯಗಾರರ ತಲೆಗಳನ್ನು ಚೆಂಡಾಡಿ ರಾಜ್ಯದ ಗಡಿಗಳಲ್ಲೂ ಕೋಟೆಗಳಲ್ಲೂ ತನ್ನ ಮಂತ್ರಿಗಳನ್ನು ಪ್ರತಿನಿಧಿಗಳನ್ನು ನಿಲ್ಲಿಸಿ ತಾನು ರಾಜಧಾನಿಯಲ್ಲಿ ವಿನೋದದಿಂದ ಇರುತ್ತಾ ಸಂತೋಷದಿಂದ ಭೂಮಿಯನ್ನು ಆಳುವವನೇ ರಾಜ. ಮಾತಿನಲ್ಲಿ ದೊಡ್ಡ ಹೊಗಳಿಕೆ, ಅಲ್ಪ ಮನ್ನಣೆಗಳನ್ನು ಪರರಿಗೆ ಮಾಡುತ್ತಾರೆ. ತನ್ನವರಿಗೆ ಮಾತಿನಲ್ಲಿ ಹೊಗಳಿಕೆ ಇಲ್ಲ. ಹೆಚ್ಚಿನ ಮನ್ನಣೆಯನ್ನು ಮಾಡುವುದು ರಾಜರ ಸ್ವಭಾವ. ನಿನಗೆ ವಿಶಾಲ ಮನೋಭಾವವಿದೆಯೋ ಎಂದು ಹೇಳುತ್ತಾ ಇನ್ನೂ ಮುಂದುವರಿಯುತ್ತಾನೆ.